ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಹೇ ಸೀತಾರಾಮ್ನ ಇವತ್ತಿನ ಒಂದು ಚರ್ಚಾ ವಿಷಯಕ್ಕೆ ಸ್ವಾಗತ. ಇವತ್ತಿನ ಒಂದು ಚರ್ಚಾ ವಿಷಯ ಏನು ಎಂಬ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿರಲೇಬೇಕು. ಅದಕ್ಕೆ ಒಂದೇ ಉತ್ತರ ಜಾತಿ ಜನಗಣನೆ. ಅದು ಕೂಡ ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಆರ್ ಅಶೋಕ್ ಅವ್ರ ನಡುವೆ ಸಿಕ್ಕಾಪಟ್ಟೆ ಏನಂತೀರಾ ನೀವು, ವಾಗ್ವಾದಗಳು ನಡೀತಾ ಇವೆ, ಫುಲ್ಲು ಜೋರಾದ ಗರ್ಮಾಹಟ ಆದಂತಹ ಚರ್ಚೆ ನಡೀತಾ ಇದೆ. ಸೊ ನಿಜಕ್ಕೂ ಜಾತಿ ಜನಗಣನೆ ಈ ರಾಜ್ಯಕ್ಕೆ ಆಗಬೇಕಾ ಇಲ್ಲ ಆಗಬಾರ್ದ, ಆದರೆ ಏನಾಗುತ್ತೆ, ಆಗಲಿಲ್ಲ ಅಂದರೆ ಏನಾಗುತ್ತೆ, ಆದರೂ ಕೂಡ ಯಾರಿಗೆ ಲಾಭ, ಆಗಲಿಲ್ಲ ಅಂದರೆ ಯಾರಿಗೆ ಲಾಭ, ಇಷ್ಟೆಲ್ಲ ಪ್ರಶ್ನೆಗಳಿವೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡುಕಕ್ಕೆ ಒಂದು ಸ್ವಲ್ಪ ಅಲ್ಪ ಪ್ರಯತ್ನವನ್ನು ಮಾಡೋಣ. ನಿಜಕ್ಕೂ ಉತ್ತರ ಸಿಗುತ್ತಾ ಸಿಗಲ್ವಾ ಎಂಡಲ್ ನಿಮಗೆ ಗುರುತಾಗುತ್ತೆ. ಸೊ ಈ ಒಂದು ಚರ್ಚೆಯನ್ನು ಪ್ರಾರಂಭಿಸೋಕ್ಕೆ ನಮ್ಮ ಜೊತೆಗೆ ಇವತ್ತು ಹಿರಿಯ ಪತ್ರಕರ್ತರಾದಂತಹ ಎಂ ಐ ಜೋತಾವರ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ತಮಗೆ ಇವತ್ತಿನ ಒಂದು ಶೋಗೆ ಸ್ವಾಗತ. ಮೊದಲನೇದಾಗಿ ಹೇಳಬೇಕಪ್ಪ ಅಂದರೆ ಈ ಜಾತಿ ಜನಗಣನೆ ಏನು ಸರ್, ಏನಕ್ಕೆ ಬೇಕಿದು? ಜಾತಿ ಗಣಗಣನೆ ಏನಂದ್ರೆ ಜನಗಣನೆ ಗಣನೆ ಯಾಕೆ ಬೇಕಪ್ಪ ಅಂತಂದರೆ, ಈ ದೇಶದ ಮೂಲ ಸತ್ವ ನಿಂತಿದ್ರೆ ಜಾತಿಗಳ ಮೇಲೆ. ಜಾತಿ ಇಲ್ಲದೆ ಇಲ್ಲಿ ಏನೂ ವ್ಯವಹಾರ ನಡೆಯುವುದು ಈ ದೇಶದಲ್ಲಿ. ನಮ್ಮ ಜನನ ಹಿಡ್ಕೊಂಡು ಅಂತ್ಯದ ಜನಗಳು ಜಾತಿ ಬೆಲೆ ಅಂತ ಬರ್ತದೆ, ಮದುವೆಯಲ್ಲಿ ಬರ್ತದೆ. ನಮ್ಮ ಹುಗಿಯವರೆಗೆ ಸುಳುವರೆಗೆ ಇರೋದೇ ನಾವು. ಅದಕ್ಕಾಗಿ ಯಾರು ಎಷ್ಟು ಜಾತಿ ಪ್ರಮಾಣದಲ್ಲಿ ಇದ್ದಾರೆ, ಯಾರು ಇದನ್ನು ಲಾಭ ಮಾಡ್ಕೊಳ್ತಾ ಇದ್ದಾರೆ, ವ್ಯವಸ್ಥೆ ಲಾಭ. ಯಾಕಂದ್ರೆ ನಾವು ಇಡೀ ಆಗಿ ನಾವೆಲ್ಲರೂ ಕೊಟ್ಟು ಟ್ಯಾಕ್ಸ್ ಕೊಡ್ತಾ ಇದ್ದೀವಿ, ಒಬ್ಬರು ಕೊಡೋದಿಲ್ಲ, ಇದೆ ಒಂದೇ ಜಾತಿಯಲ್ಲಿ ಕೊಡೋದಿಲ್ಲ, ಕೆಲವು ಜಾತಿಯಲ್ಲಿ ಕೊಡೋದು, ಎಲ್ಲರೂ ಕೊಡ್ತಾ ಇದ್ದೀವಿ. ಅಂದಾಗ ಎಲ್ಲ ಜಾತಿಯವ್ರು ಟ್ಯಾಕ್ಸ್ ಕೊಟ್ಟಾಗ ಅವ್ರು ಸಮಾನ ನಮ್ಮದು ಬೇಕಪ್ಪ ಅಲ್ಲೇ ಹಕ್ಕ ಅಂತ ಇದ್ದಾರೆ ಉಳಿದವ್ರ. ಅಲ್ಲ ಸರ್, ಇವಾಗ ನಾನೇ ಒಂದು ಮಾತು ಕೇಳ್ತೀನಿ ಒಂದು ಪರ್ಟಿಕ್ಯುಲರ್ ಆಗಿ. ಏನಪ್ಪ ಅಂತಂತಂದರೆ, ಫಾರ್ ಎಕ್ಸಾಂಪಲ್ಲು, ಇವಾಗ ಎಕ್ಸ್ ವೈ ಝಡ್ ಜಾತಿಯವರು ಜಾಸ್ತಿ ಜನ ಇದ್ದಾರೆ, ಇನ್ನು ಎಕ್ಸ್ ವೈ ಝಡ್ ಜನರು ಕಡಿಮೆ ಜನ ಇದ್ದಾರೆ, ಹೌದಾ? ಸೊ ಎಕ್ಸ್ ವೈ ಝಡ್ ಜನತೆ ಏನೈತಲ್ಲ, ಇವರು ಟ್ಯಾಕ್ಸು ಜಾಸ್ತಿ ಪೇ ಮಾಡ್ತಾರೆ. ಹೆಂಗಪ್ಪ ಅಂತಂದರೆ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಹೇಳಿ ಎಲ್ರಿಗೂ ಗುರುತೈತೆ, ನಾವು ಏನೇ ಒಂದು ತೊಗೊಂಡ್ರು ಕೂಡ ಟ್ಯಾಕ್ಸ್ ಹೋಗೇ ಹೋಗುತ್ತೆ, ಹೌದಾ? ಸೊ ಆ ಜಾತಿ ಜನರ ದುಡ್ಡು ಜಾಸ್ತಿ ಆಗುತ್ತೆ, ಈ ಜಾತಿ ಜನರ ದುಡ್ಡು ಕಡಿಮೆ ಆಗುತ್ತೆ. ಹಂಗಂದರೆ ಈ ಜಾತಿ ಜನಕ್ಕೆ ಕಡಿಮೆ ದುಡ್ಡಲ್ಲೇ ಅವ್ರಿಗೆ ಏನಂತೀರ ನೀವು ಒಂದು ಸ್ಕೀಮ್ಗಳನ್ನು ಕೊಡೋಕ್ಕಾಗತ್ತಾ? ಇಲ್ಲಪ್ಪ ಅಂದರೆ ಎಲ್ರಿಗೂ ಸಮತೋಲನವಾಗಿ, ಅಂದರೆ ಸ್ವಾತಂತ್ರ್ಯ ಸಿಕ್ಕು 75 ವರ್ಷಗಳಾದರೂ ಕೂಡ, 7 ದಶಕಗಳು ಕಳೆದರೂ ಕೂಡ, ಇನ್ನೂ ಆದರೂ ನಾವು ಜಾತಿ ಮತ ಧರ್ಮ ಅಂತ ಹೇಳಿ ಕೂರ್ತಾ ಇದ್ದರೆ ಡೆವಲಪ್ಮೆಂಟ್ಗೋಸ್ಕರ ಯಾವಾಗ ಪರದಾಡೋದು ಸರ್? ನೋಡ್ರಿ, ಡೆವಲಪ್ಮೆಂಟ್ ಅಂದ್ರೆ ಏನ್ ಮೊದಲ? ಡೆವಲಪ್ಮೆಂಟ್ ಅಂದ್ರೆ ನೀವು ಬ್ರಿಡ್ಜ್ ಕಟ್ಟೋದ? ಡೆವಲಪ್ಮೆಂಟ್ ಅಂದ್ರೆ ಅಲ್ಲ, ಇಲ್ಲ, ಇವತ್ತು ಪರಿಸ್ಥಿತಿ ಡೆವಲಪ್ಮೆಂಟ್ ಅಂತಂದ್ರೆ ಜಗಮಗವಾದಂಥ ಬದುಕು, ರೋಡ್ಗಳ ಮೇಲೆ ಹಂಚುವಂಥದ್ದು, ಮತ್ತೇನು ಮಾಡುವಂಥ ಖರ್ಚು ಮಾಡುವಂಥದ್ದು, ವಿಮಾನಗಳನ್ನು ಎಷ್ಟು ಮಂದಿ ಹತ್ತಾರೆ ನಮ್ಮ ಇಂಡಿಯಾದಲ್ಲಿ, ಎಷ್ಟು ಜನ ಬಳಸ್ತಾ ಇದ್ದಾರೆ? ಇಲ್ಲ ಸರ್, ಡೆವಲಪ್ಮೆಂಟ್ ಆಗಲ್ಲ, ಡೆವಲಪ್ಮೆಂಟ್ ಶಿಕ್ಷಣ, ಅದು ಶಿಕ್ಷಣಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ವಿ, ನೀವೇ ಹೇಳಪ್ಪ, ಶಿಕ್ಷಣಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ವಿ? ಅದನ್ನೇ ಕೇಳ್ತಿದ್ದೀನಲ್ಲ ಸರ್, ಅಂದರೆ ಜಾತಿ ಜನಗಣತೆ ಆದರೆ ಏನಂತೀರ ನೀವು, ಪರ್ಟಿಕ್ಯುಲರ್ ಆಗಿ ಗುರುತಾಗ್ಬಿಡುತ್ತೆ ಅಂದರೆ ಇವ್ರು ಎಕ್ಸಾಕ್ಟ್ ಆಗಿ ಜಾತಿ ಓಟ್ಗೋಸ್ಕರ ಮಾಡ್ಕೊಂತಿದ್ದಾರೆ ಅಂತ ಅನ್ಸುತ್ತೆ. ಆಯ್ತು, ಮುಗಿದು ಹೋಗಿದೆ ಆ ಮಾತಿಲ್ಲಿ, ಓಟ್ಗಾಗಿ ಮಾಡ್ತಾ ಇರೋ ಸಿಂಪಲ್ ಆಗಿ ಒಂದೇ ಇರೋದಲ್ಲ ಅದು, ಆದ್ರೆ 3 ದೇಶ ಅದಲ್ಲ. ನಾನು ನಿಮಗೆ ಹೇಳುವಂಥದ್ದು, ಆಲ್ರೆಡಿ ಜಾತಿ ನಮ್ಮಲ್ಲೇ ಎಸ್ಟಾಬ್ಲಿಷ್ ಆಗ್ಯದ, ಜಾತಿ ಬಿಟ್ಟು ಏನಾಗುದಿರು ಅಂತ ಈಗ ನಾವು ಚರ್ಚೆಯಲ್ಲಿ ಆರಂಭದಲ್ಲಿ ಹೇಳಿದ್ವಿ. ಈಗ ನಾ ಹೇಳುವಂಥದ್ದು ಯಾಕಪ್ಪ ಅಂತಂದ್ರೆ, ಜಾತಿ ಅನ್ನುವಂತಹ ಈ ಪದ ಅಥವಾ ಈ ವ್ಯವಸ್ಥೆಯಿಂದಾಗಿ ಏನಾಗಿದೆಪ್ಪ, ನೀವು ಹೇಳಿದ್ರಿ ಇದೀಗ, ಭಾಳ ಜನ ಇದ್ದಾರೆ ದುಡ್ಡು ಹೆಚ್ಚು ಕೊಡ್ತಾರೆ, ಕಡಿಮೆ ಇದ್ದಾರೆ ಇದು ಮಾಡ್ತಾರೆ, ಕಡಿಮೆ ಇದ್ದಾರೆ ನಾವು ದುಡ್ಡು ಕೊಡುವಂಥದ್ದು ಆಗ್ತದೆ ಅನ್ನುವಂಥ ಒಂದೇನು ಪ್ಲಾನ್ ಹೇಳಿದ್ರು, ಅದೇನು ಸಂಬಂಧ ಇಲ್ಲ. ಕ್ಲಿಯರ್ ಮಾಡೋದು ಮೊದಲ ನಿಮ್ಮಲ್ಲೂ ಅಲ್ಲ, ನಾನೇನೇನು ಕೇಳ್ತಿದ್ದೀನಿ ಅಂತಂತಂದರೆ, ಸಿದ್ದರಾಮಯ್ಯನವ್ರ ಮೇಲೆ ಆಲ್ರೆಡಿ ಮೆಜಾರಿಟಿ ಮೈನಾರಿಟಿ ಅಂತ ಹೇಳಿ ಆಲ್ರೆಡಿ ಆರೋಪಗಳು ಅಂದರೆ ಮಾಡ್ತಾನೆ ಇರ್ತಾರೆ ಜನರು. ಇಲ್ಲಪ್ಪ ಏನಂತೀರ ನೀವು, ಮುಜರಾಯಿ ಇಲಾಖೆಯಿಂದ ಅಂದರೆ ಗುಡಿ ಗುಂಡಾಂತರಗಳಿಂದ ಬಂದಂಥ ದುಡ್ಡು ಅದನ್ನು ಹೋಗಿ ಮಸೀದಿಗೆ ತುರುಕ್ತಾರೆ ಅಂತ ಅಲ್ವಾ? ಸೊ ಇವಾಗಲೂ ಕೂಡ ಆ ಟೈಪೇ ಆದರೆ ಮತ್ತೆ ಇದು ಇವ್ರಿಗೆ ಒಂದು ಇದನ್ನಾಗಲ್ವಾ? ಈಗ ನೋಡ್ರಿ, ಈಗ ಸಿದ್ದರಾಮಯ್ಯನ ಬದಿಗಿಟ್ಟುಬಿಟ್ಟು ಮಾಡ್ತಿರೋದಿಲ್ಲ ಅಂತಲ್ಲ, ಅವ್ರ ಬಗ್ಗೆ ನಾ ಮಾತಾಡ್ತಾ ಇಲ್ಲ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಮೀಸಲಾತಿ ತರಬೇಕು, ಹಿಂದುಳಿದವ್ರಿಗೆ ಕೊಡಬೇಕು, ಮಾಡಬೇಕು, ಕಾಂತರಾಜ್ ವರದಿ ಪ್ರಕಾರ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಒಂದು ಕ್ಷಣ ಹೊರಗಿಟ್ಟ ನಾವು ವಿಚಾರ ಮಾಡೋಣ,
ಇವತ್ತು ನಿಮಗೆ ಗೊತ್ತೈತೆ ಈಗ ಹೇಳಿದ್ರೆ ನೀವು ನಮ್ಮ ಬಹುಸಂಖ್ಯಾತರು ಟ್ಯಾಕ್ಸನ್ನು ಅಥವಾ ಇಂಡೈರೆಕ್ಟ್ ಬರಲಿ ಡೈರೆಕ್ಟ್ ಬರಲಿ ತೊಗೊಂಡು ಇವ್ರು ಕೆಲವರು ಕೊಡ್ತಾ ಇದ್ದಾರೆ ಅಂತ ಅದೆಲ್ಲ ಇದಿಲ್ಲ. ನಾನು ಕೇಳ್ತಾ ಇರೋದು ಏನಪ್ಪ ಅಂದರೆ ಕಾಂಶೀರಾಮ್ ಆಗಿರ್ಬೋದು ಮತ್ತು ಮೂಲತಃ ಅಂಬೇಡ್ಕರ್ ಅವರಲ್ಲೇ ಜಾತಿ ನೆಲಗಟ್ಟ ಮೇಲೆ ಕೊಡ್ಬೇಕಂತಿರಲಿಲ್ಲ. ಇದು ಭಾಳ ನೆನಪಿಡಬೇಕಂತ ವಿಷಯ. ಅಸ್ಪೃಶ್ಯರ ಯಾರಾದ್ರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ ಎಷ್ಟನೇ ಇರೋದು ನೋಡ್ರಿ, ಅವ್ರು ಪಟ್ಟಿ ಮಾಡಿರಿ ಸರ್ವೆ ಮಾಡಿರಿ ಅಂತ ಹೇಳಿದರು. ಆದರೆ ಇವ್ರು ತಮ್ಮ ರಾಜಕೀಯ ಬೇಳೆ ಬೇಸ್ಕೊಳ್ಳೋ ಸಲುವಾಗಿ ಮಾಡಿದ್ರು ಜಾತಿ ನೆನಪಿಸ್ಕೊಳ್ಳಿ ಅದಿರಲಿ. ಈಗ ಆಗ್ಯದ ಇನ್ನು ಅದರ ಬಗ್ಗೆ ಅದನ್ನ ಚೌಟ್ ಕೊಟ್ಟಿದ್ರೆ ಏನಿಲ್ಲ. ಈಗ ಇದ್ರಂದ್ರೆ ಕಾಂಶೀರಾಮರು ಬರ್ತಾರೆ, ಅವರು ಭಾಳ ಅದ್ಭುತವಾದ ವ್ಯಕ್ತಿ. ಅವ್ರೇನು ಹೇಳಿದರು ಇದೆಲ್ಲ ಬೇಕಾಗಿಲ್ಲಪ್ಪ, ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟೇಜ್ ಇದ್ದಾರೆ ಈ ದೇಶದಲ್ಲಿ ಸರ್ವೆ ಮಾಡಿಸ್ರಿ, ಸರ್ವೆ ಮಾಡಿ ಸರ್ ಆ ಪ್ರಮಾಣದ ಅವ್ರು ರಿಸರ್ಚ್ ಕೊಟ್ಬಿಡ್ರಿ, ಆ ಪ್ರಮಾಣದಲ್ಲಿ ಮಿಸಾಗಿ ಮುಗಿಸಿಬಿಡೋದು. ಯಾಕೆಂದರೆ ಈಗ ನೋಡಪ್ಪ, ಯಾರೋ ಮನುಷ್ಯ ಅದನ್ನು ಇವತ್ತು ಬ್ರಾಹ್ಮಣ ಇರ್ಬೋದು ಇರ್ಬೋದು, ಕ್ಷತ್ರಿ ಇರ್ಬೋದು, ಲಿಂಗಾಯತ ಇರ್ಬೋದು, ಅಥವಾ ಕುರುಬ ಇರ್ಬೋದು, ಮತ್ತೆ ಯಾರು ಇರ್ಬೋದು, ಯಾರು ಎಷ್ಟು ಪ್ರಮಾಣ ಅದಾರಪ್ಪ ಅವರು, ಆ ಪ್ರಮಾಣ ಅವರು ಅವ್ರಿಗೆ ಅವ್ರು ಕೊಟ್ಟುಬಿಟ್ರೆ ಅದನ್ನು ಅವರು ಅದರೊಳಗೆ ಅವರು ಕಾಂಪಿಟೇಷನ್ ಮಾಡಿ ಯಾವ ಇದಿರೋದು ಯಾವುದು ಉದ್ಯೋಗ. ಅಂದರೆ ಇನ್ನೊಂದೇನಪ್ಪ ಅಂದರೆ ನಾನೇನು ಕೇಳ್ತಿದ್ದೀನಿ ಅಂದರೆ ಸರ್, ಇವಾಗ ಒಂದೇ ಸಿಂಪಲ್ ಆದಂಥ ಪ್ರಶ್ನೆ ಇವಾಗ ಪರ್ಟಿಕ್ಯುಲರ್ ಆಗಿ ಅಂದರೆ ನಾನು ಏನಕ್ಕೆ ಈ ಮಾತು ಕೇಳ್ತಿದ್ದೀನಿ ಅಂತಂತಂದರೆ, ಆಯಾ ಪರ್ಟಿಕ್ಯುಲರ್ ಜಾತಿ ಜನ ಸ್ವಲ್ಪ ಇವಾಗ ಫಾರ್ ಎಕ್ಸಾಂಪಲ್ಲು ಲಿಂಗಾಯತರಲ್ಲೇ ಮತ್ತೆ ಉಪಜಾತಿಗಳು ಬರುತ್ತೆ, ಬಣಜಿಗ ಬಣಗಾರು ಹಾಗೆ ಹೀಗೆ ಅಂತ. ಸರ್ ನಾನು ಅದನ್ನೇನು ಹೇಳ್ತಿದ್ದೀನಿ, ಈ ರೀತಿ ಬರುತ್ತೆ ಅಲ್ವಾ. ಇವಾಗ ಫಾರ್ ಎಕ್ಸಾಂಪಲ್ಲು ಲಿಂಗಾಯತರಲ್ಲೇ ಬಣಗಾರು ಇವ್ರಿಗೆ ಒಂದು ಜಾತಿಗೆ ಇಲ್ಲ ಅಂದರೆ ಬಣಜಿಗರ ಜಾತಿ ಅವ್ರವರು ಮಧ್ಯದಲ್ಲೇ ಕಾಂಪಿಟೇಷನ್ ಸ್ಟಾರ್ಟ್ ಆಗಿಬಿಟ್ರೆ ಹೊರಗಿನ ಪ್ರಪಂಚದ ಜೋಡಿ ಕಾಂಪೀಟ್ ಮಾಡೋದು ಯಾವಾಗ ಸರ್? ನೋಡ್ರಿ, ಮೊದಲು ಅಲ್ಲಿ ನೀವು ಕಾಂಪಿಟೇಷನ್ ಮಾಡಂತ ಹೇಳ್ತಾ ಇಲ್ಲ ಸಿಗಬೇಕು, ಸೀಟ್ ಇಲ್ಲ ಪ್ರಶ್ನೆ ಪೂರ ಹೇಳಿ ಕೇಳ್ರಲ್ಲ. ಈಗ ಒಳ ಮೀಸಲಾತಿ ಅದಕ್ಕಾಗಿ ಬಂದಿದ್ದು ಅಲ್ರಿ, ನೀವು ಮೆರಿಟ್ ಹೆಸರಲ್ಲೇ ಯಾರೋ ಒಂದು ಕಮ್ಯುನಿಟಿ ನೀವು ಹೆಲ್ಪ್ ಮಾಡುವಂತ ಕೆಲಸ ಮಾಡ್ತಾ ಇದ್ರಿ ಇಲ್ಲಿವರೆಗೆ. ಮೆರಿಟ್ ಅಂದ್ರೆ ಏನು ಮುಂದೆ ಕೇಳ್ರಿ, ಓದ್ಲಿಕ್ಕೆ ಬರೋದಾ ಬರ್ಲಿಕ್ಕೆ ಬರೋದಾ ಏನು ಎಂತು? ಮೆರಿಟ್ ಅಂದ್ರೆ ಏನು ಮೊದಲ ನೆನಪಿಸಿನ ಬೇಕಾಗಿ ಸರ್, ಮೆರಿಟ್ ನೆನಪಿಟ್ಕೊಳ್ಳೋದಾ, ಕಂಪ್ಯೂಟರ್ ನೆನಪಿಟ್ಕೊಳ್ಳೋದಾ, ಏನು ಮೆರಿಟ್ ಅಂದ್ರೆ? ಅಲ್ಲ ಮೆರಿಟ್ ಅಂದ್ರೆ ಒಳ್ಳೆ ತರ ಬುದ್ಧಿವಂತಿಕೆ ಸಿಂಪಲ್. ಅಲ್ಲ ಸರ್, ನಾನೇ ಒಂದು ಮಾತು ಕೇಳ್ತಿದ್ದೀನಿ ಇವಾಗ ನಿಮಗೆ, ಒಂದು ಓಪನ್ ಆಗಿ ಹೇಳ್ತೀನಿ. ಇದರಲ್ಲಿ ಏನಂತೀರ ನೀವು, ಬಸ್ ಸ್ಟಾಪಲ್ಲಿ ಕೂಲಿ ಮಾಡೋರು ಅಲ್ವಾ, ಆಮೇಲೆ ಇನ್ನೂ ಏನಂತೀರ ನೀವು, ಲ್ಯಾಪ್ಟಾಪ್ಗಳನ್ನು ಇಟ್ಕೊಂಡು ಪಿ ಸಿಗಳನ್ನು ಇಟ್ಕೊಂಡು ಸಾಫ್ಟ್ವೇರ್ಗಳನ್ನು ಡೆವಲಪ್ ಮಾಡೋರ್ಗು ಹೌದಾ, ಅವರು ಡೈಲಿ 300 ರೂಪಾಯಿ ದುಡಿಯೋದಕ್ಕೆ ಪರದಾಡ್ತಾರೆ, ಇವರು ಡೈಲಿ 7-8 ಸಾವಿರ ಜೇಬ್ಗೆ ಹಾಕೊಂಡು ಹೋಗ್ತಾರೆ. ಸೊ ವರ್ಕ್ ಡಿಫ್ರೆನ್ಷಿಯೇಟ್ ಇಲ್ವಾ ಸರ್? ಅದನ್ನು ನಾನು ಕೇಳ್ತಿದ್ದೀನಿ. ಅಂದರೆ ಮೆರಿಟ್ ಮೆರಿಟ್ ಅಂದರೆ ಇದು, ಮೆರಿಟ್ ಅಂದರೆ ಏನಪ್ಪ ಅಂತಂದ್ರೆ, ಎಸ್ ಅಫ್ಕೋರ್ಸ್ ಈ ಸ್ಟ್ರಗಲ್ಡ್ ಹಾರ್ಡ್ ಅವ್ನು ಕುಂಟ್ಕೊಂಡು ಇದನ್ನು ಮಾಡ್ತಿದ್ದಾನೆ, ಜನರಿಗೆ ಉಪಯೋಗ ಆಗೋದು ಇದು, ಇದರಿಂದ ಜಾಸ್ತಿ ದುಡ್ಡು ಬರುತ್ತೆ. ಹೌದು, ಅವನು ತನ್ನ ಪರಿವಾರ ಸಾಕಬೇಕಾಗಿರುತ್ತೆ, ಅದಕ್ಕಾಗಿ ಅವ್ನು ಮಾಡ್ತಾನೆ. ಅಂದರೆ ಮೆರಿಟ್ ಬೈಫರಿಕೇಶನ್, ಐ ಆಮ್ ಜಸ್ಟ್ ಬೈಫರಿಕೇಟಿಂಗ್ ದ ಮೆರಿಟ್. ಈ ಮೆರಿಟ್ ಬಗ್ಗೆ ನಿಮಗೂ ಡಿಫೈನ್ ಮಾಡೋಕ್ಕಾಗಲ್ಲ, ನಾನು ಮಾಡಲಿಕ್ಕೆ ಹೊಂಟಿಲ್ಲ ಅದನ್ನು. ಆದರೆ ಮೆರಿಟ್ ಅಂದರೆ ಇಲ್ಲಿ ಬುದ್ಧಿವಂತ ವರ್ಗದವ್ರು ಏನು ಮಾಡ್ಕೊಂಡಿದ್ದಾರಪ್ಪ ಅಂದರೆ, ಓದಲಿಕ್ಕೆ ಬರುವಂಥದ್ದು, ಮುಂದೆ ಆನಂತರ ಸುಂದರವಾಗಿ ಭಾಷೆ ಬಳಸುವಂಥದ್ದು, ಮತ್ತು ಗಣಿತದಲ್ಲೇ ಅಥವಾ ಇನ್ನುಳದಲ್ಲೇ ಬುದ್ಧಿವಂತರಿದ್ದಂಥದ್ದು, ಈ ರೀತಿ ಮೆರಿಟ್ ಮಾಡಿ ಇವತ್ತು ಐ ಎ ಎಸ್ ಆಗಲಿ ಮತ್ತೆಲ್ಲೋ ಆಗಲಿ ಒಂದು ಡಿಗ್ರಿಗಳನ್ನು ಮಾಡಿ ಈ ಡಿಗ್ರಿ ಇದ್ದಾವೆ ಕೂಡ್ಲಿಕ್ಕೆ ಬರ್ತದೆ, ಆಮೇಲೆ ಅದರೊಳಗೆ ಯಾರು ಜಾಲ ಇದ್ದಾರೆ ಅವ್ರು ಹೆಚ್ಚಿಗೆ ಮಾರ್ಕ್ಸ್ ಆಗ್ತದೆ ಅವ್ರು ತೊಗೊಳ್ಳೋಂಥ ಈ ಪದ್ಧತಿಗಳನ್ನ ಮಾಡ್ಕೊಂಡು ಬಂದಿದ್ದು, ಇದನ್ನು ನಾವು ಮಾಡ್ಕೊಂಡು ಬಂದಿದ್ದು ಇಲ್ಲಿವರೆಗೆ. ಅದರ ಬದಿಗೆ ಕೇಳಿರಿ, ವಿತೌಟ್ ಡಿಗ್ರಿ ಐ ಎ ಎಸ್ ಎಕ್ಸಾಮ್ಸ್ ಕೂಡ್ಸೋದ? ನಾನು ಇನ್ನೂ ಅಂತ ಇಲ್ಲ, ಅದು ನೀವು ನೀವು ಅಂದ್ಕೊಂಡ್ರೆ ರೈನ್ ಮಾಡಿ ಕೇಳ್ದೆ. ನಾನು ಕೇಳ್ತಾ ಇದ್ದೀನಿ, ನಾನು ಪೂರ್ತಿ ಕೇಳಿದ್ರೆ ಮೊದಲ ನೀವು ಏನೋ ಒಂದು ಕಪ್ಪಿಗೆ ಅಡ್ಡಾಡಿ ಹೋದ್ರೆ ಹೇಳಲಿಕ್ಕೆ ಆಗೋಲ್ಲರಿ. ಬಟ್ ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ, ಯಾವುದೋ ವಿಷಯದಿಂದ ಎಲ್ಲ ಜಂಪ್ ಆಗಿಬಿಡಿದ್ರಿ, ಅದು ಬೇಡ. ಅಲ್ಲ ಸರ್, ನೀವೇ ಹೇಳಿದ್ರೆ ನಾ ಮೆರಿಟ್ ಇದ್ದ ಇಲ್ಲಿವರೆಗೆ ಮಾಡಿದ್ದು ಅಂತ ಹೇಳಿದ್ದೆ, ನಾನು ಡಿಸೈಡ್ ನಾನು ಮಾಡಿದ್ದೀನಿ ಅಂತ ಅಲ್ಲ, ಈ ರೀತಿ ಮೆರಿಟ್ನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನೀವು ಕ್ರಾಸ್ ಕ್ವೆಶನ್ ಕೇಳಿದ ಪೂರ್ವದಲ್ಲೇ ನಾವೊಂದು ಹೇಳಿಕೊಂಡಿದ್ದೆ, ಅದು ನೀವು ರೋಡ್ ಏನು ಮಾಡಿಬಿಡ್ತೀರಪ್ಪ ಅಂದ್ರೆ ಡಿಸ್ಟರ್ಬ್ ಮಾಡಿ ದಿಶಾಬಲ್ ಮಾಡ್ತೀರ, ಅದು ಮಾಡಬೇಡ್ರಿ. ಇಲ್ಲ ಏನು ಮೂಲ ಹೇಳಕ್ಕಿದ್ದೀರಪ್ಪ ಏನಪ್ಪ ಅಂತಂದ್ರೆ, ಎಲ್ಲರಿಗೂ ಸಮಾನವಾಗಿ ಶಿಕ್ಷಣ ಸಿಕ್ಕ, ಎಲ್ಲರಿಗೂ ಸಮಾನವಾದಂಥ ಆರೋಗ್ಯ ಸಿಕ್ಕ, ಅವರೆಲ್ಲರೂ ಒಂದು ಮಜಬೂತ ಅಂತ ಶಕ್ತಿ. ಈಗ ನೋಡ್ರಿ, ಒಬ್ಬ ದೊಡ್ಡ ಪೈರ್ವಾನ ಇರ್ತಾನೆ, ಅವ್ನ ಜೋಡಿ 7 ಸದಾನು ಕುಸ್ತಿ ಹಿಚ್ಚಿದ್ರೆ ಹೆಂಗೆ? ತಿರುತ್ತಿರು ಹೋಗಿದ್ದಾನವ. ಅದಕ್ಕೆ ಎಲ್ಲರಿಗೂ ಒಂದು ಸಮಾನವಾದ ಅವಕಾಶ ಸಿಗ್ಬೇಕಾಗಿ. ಬುದ್ಧಿವಂತರು ಅಂತ ಅನ್ಸ್ಕೊಂಡವರು, ಬುದ್ಧಿಜೀವಿಗಳಂತ ಅನ್ಸ್ಕೊಂಡವರು, ಅವ್ರು ಏನು ಹೇಳ್ತಾರಪ್ಪ ಅಂತಂತಂದ್ರೆ, ಈಗ ಆಲ್ರೆಡಿ ರಿಸರ್ವೇಷನ್ನಿಂದ ಲಾಭ ಪಡೆದವರಿಗೆ ರಿಸರ್ವೇಷನ್ ಕ್ಯಾನ್ಸಲ್ ಮಾಡಿ. ಇನ್ನೂ ಯಾರಪ್ಪ, ಎಸ್ ಅಫ್ಕೋರ್ಸ್ ಐ ಡು ಅಡ್ಮೈರ್ ದಟ್, ಇನ್ನೂ ಸಾಕಷ್ಟು ಜನ ಇದ್ದಾರೆ, ರಿಸರ್ವೇಷನ್ಗು ಅವ್ರಿಗೆ ಇಂಪಾರ್ಟೆಂಟೇ, ಐ ಆಮ್ ನಾಟ್ ಡಿನೈಯಿಂಗ್ ದಟ್. ಬಟ್ ಇದನ್ನು ಈ ಟೈಪ್ ಮಾಡಿಕೊಂಡು ಯಾರ್ಯಾರು ಇಂಪ್ರೂವ್ಮೆಂಟ್, ಅಂದರೆ ನಾನೇನು ಹೇಳ್ತಿದ್ದೀನಪ್ಪ ಅಂತಂದರೆ,
ಮಾಡಿ, ನೀವು ಜಾತಿ ಜನಗಣತಿ ಮಾಡಿ ಬೇಡ ಅಂತ ಹೇಳ್ತಿಲ್ಲ, ಅದೇ ಅದ್ರ ಜೊತೆ ಜೊತೆಗೆ ಇನ್ನೊಂದು ಎಕನಾಮಿಕಲ್ ಜನಗಣತಿ ಮಾಡಿ ಅಂತ. ಅಂದರೆ ಆ ಪರ್ಟಿಕ್ಯುಲರ್ ಜಾತಿಯಲ್ಲಿ ಒಂದು ಫಾರ್ ಎಕ್ಸಾಂಪಲ್ಲು ಲಿಂಗಾಯತರಲ್ಲೇ ಓ ಬಿ ಸಿ ಅಂತ ಬರ್ತಾರೆ, ಆ ಓ ಬಿ ಸಿ ಇದನ್ನು ಸರ್ಟಿಫಿಕೇಷನನ್ನು ಮಾಡಿಕೊಂಡು ಲಾಭವನ್ನು ಪಡ್ಕೊಂಡು ಅವರು ಅವ್ರ ಮಕ್ಕಳು ಆಮೇಲೆ ಎಲ್ಲರೂ ಚೆನ್ನಾಗಿ ಕಲ್ಕೊಂಡು ನೌಕರಸ್ಥರಾಗಿರ್ತಾರೆ, ಅವರನ್ನು ರಿಸರ್ವೇಷನ್ ಅಂದರೆ ಎಕ್ಸಾಂಪಲ್ ಮಾಡಿ. ಸೊ ಈ ಟೈಪ್ ಒಂದು ಮಾಡ್ಕೊಬೇಕಿತ್ತು. ಅಂದರೆ ಓನ್ಲಿ ದೇ ಆರ್ ಥಿಂಕಿಂಗ್ ಔಟ್ ಆಫ್ ವೋಟ್ ಬ್ಯಾಂಕ್ ಅಂತ ಹೇಳಿ ಬಿ ಜೆ ಪಿಗರು ಸೀದಾ ಸೀದಾ ಆರೋಪ ಮಾಡ್ತಿದ್ದಾರೆ. ಮಾಡ್ರಿ ಆರೋಪ ತಪ್ಪಲ್ಲ ಅವ್ರು ಮಾಡೋದು, ಆದರೆ ಅದೇ ಸರಿಯೂ ಅಲ್ಲ. ಯಾಕೆ ಸರಿಯಲ್ಲ ಅಂತಂದ್ರೆ, ಈ ದೇಶದಲ್ಲಿ ಜಾತಿ ಜನಗಣತಿ ಮಾಡಿದ್ರೆ ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟೇಜ್ ಇದ್ದಾರೆ ಈಗ ಮನೆ ನೋಡ್ರಿ, ಬಿಹಾರದಲ್ಲಿ ಮಾಡಿದ್ರು, ಕರ್ನಾಟಕದಲ್ಲಿ ಮಾಡಿದ್ರು. ಇಲ್ರಿ ಈಗ ಎರಡು ಕಡೆ ಮಾಡಿದ್ರು, ಬಿಹಾರದಲ್ಲಿ ಮತ್ತು ಕರ್ನಾಟಕದಲ್ಲಿ. ಬಿಹಾರದಲ್ಲಿ ಮನೆ ಎಲ್ಲ ಮಾಡಿದಾಗ 85-90% ಎಲ್ಲ ಹಿಂದುಳಿದವರು, ದಲಿತರು, ಆದಿವಾಸಿಗಳು ಮತ್ತು ಅದ್ರ ಜೊತೆಗೆ ಮುಸ್ಲಿಮ್ಸು ಇವರೆಲ್ಲ ಕೂಡಿದಾಗ 85% ಆದರು. 85% ಜನಕ್ಕೆ ಇವತ್ತು ಯಾವುದೇ ಉದ್ಯೋಗಗಳಿಲ್ಲ, ಯಾವ ಅವಕಾಶಗಳು ಇಲ್ಲ, ಏನೂ ಇಲ್ಲ. ಬರ್ತಂದ್ರೆ ಒದ್ದಾಡೋರು ಮ್ಯಾಕ್ಸಿಮಮ್ ಇವರೇ ಇದ್ದಾರೆ. ಇವತ್ತು ಸರ್ವೆ ಆಗಿದ್ದು ಬಂದಿದ್ದಾವೆ, ಇವತ್ತು ಇಲ್ಲ ಅಂತಾರ ಸರ್ವೆ, ಮೆನ್ನಲ್ ಪ್ರೈವೇಟ್ದವ್ರು ಮಾಡ್ತಿರ್ತಾರ ಮ್ಯಾಕ್ಸಿಮಮ್. ಇವ್ರು ನಮ್ಮ ಕೇಂದ್ರ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ತಾವು ಮ್ಯಾಕ್ಸಿಮಮ್ ಅಂದ್ರೆ ತೋರಿಸಲಾಗಿ ಇವತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತ ಆಗಿರ್ಬೋದು, ಒಕ್ಕರಿರ್ಬೋದು, ಹೈಯರ್ ವರ್ಣ ಜನ್ಯ ಆದಂಥ ಜನ ಇರ್ಬೋದು, ಸರ್ವೆ ಮಾಡಿಸಲು ಎಷ್ಟು ಅದೀವಿ ಅಂತ ಗೊತ್ತಾಗ್ತದೆ. ಆಗ ನಮ್ಮ ಪರ್ಸೆಂಟೇಜ್ ಕಡಿಮೆ ಆಗ್ತದೆ, ಭಯ ಇದೆ ಅವ್ರಿಗೆ, ಅದಕ್ಕೆ ಅದು ಮಾಡಿಸ್ಕೊಡ್ತಾ ಇಲ್ಲ. ಅದರ ಅರ್ಥ ಅದು ಮಾಡಬಾರಂದಲ್ಲ ಅಂದ್ರೆ ಅವರು ಎಷ್ಟಿದಾರಪ್ಪ. ಇವಾಗ ಮೊನ್ನೆ ಕಾಂತರಾಜ್ ಅವ್ರು ಮಾಡಿದಾಗ 1 ಕೋಟಿ ಒಮ್ಮೆಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಸುಳ್ಳು ಅಂತ ಇವ್ರು ಹೆವಾದ ಮಾಡ್ತಾ ಇದ್ದಾರೆ. ನಾವು 1 ಕೋಟಿ ಇದ್ದೀವಿ, 2 ಕೋಟಿ ಇದ್ದೀವಿ ಅಂತ ಹೇಳ್ತಾರೆ. ಯಾರೋ ನಮ್ಮ ಲಿಂಗಾಯತರ ಆಗಿರ್ಬೋದು, ನಮ್ಮ ಒಕ್ಕರಿಗರಾಗಿರ್ಬೋದು, ಮೇಲ್ವರ್ ನೆಚ್ಚಿನ ಜಾತಿಯವರಾಗಿರ್ಬೋದು, ಏನೋ ಇಷ್ಟು ಇದ್ದೀವಿ ಅಷ್ಟು ಅಂತ ಹೇಳ್ತಾರೆ. ಇಲ್ಲಿ ಲಂಡಿಲ್ಲ, ನೀವೇ ಸರ್ವೆ ಮಾಡಿಸ್ಬೇಕಾಯ್ತಲ್ಲ, ಇಷ್ಟು ದಿವಸ ಆಯಿತು, ನಿಮ್ಮದೇ ಸರ್ವೆ ಮಾಡಿಸಿ ಕೊಡಬೇಕಾಯ್ತು. ಕಾಂತರಾಜ್ ಅವ್ರು ತಪ್ಪು ಮಾಡಿದಾರ, ಏ ಸರಿಯಾಗಿ ಸರ್ವೆ ಮಾಡಿಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ, ನಾವು ಹೇಳ್ತಿದ್ದೀವಿ 1 ಕೋಟಿ 2 ಕೋಟಿ ಲಿಂಗಾಯತರು ಮತ್ತು ಒಕ್ಕರಿಗೂ 1 ಕೋಟಿ 2 ಕೋಟಿ ಆದ್ರೆ ಇರುವ 6 ಕೋಟಿ ಇನ್ನುಳಿದವ್ರು ಎಷ್ಟು ಕೋಟಿ ಇರಬೇಕು, ಮುಸ್ಲಿಮ್ಸ್ ಎಷ್ಟು ಕೋಟಿ ಇರಬೇಕು. ಅಲ್ಲ ಸರ್, ನಾನು ಹೇಳಿಕತ್ತಿದ್ದೀನಿ ಈಗ ಅಂದ್ರೆ ಹೇಳ್ತಾ ಇದ್ದೀರಪ್ಪ ಅಂದ್ರೆ, ಈ ಜಾತಿ ಗಣತಿಯಿಂದ ಮೊದಲು ಏನು ಯಾರು ಎಷ್ಟು ಅದ್ರ ಸ್ಪಷ್ಟ ಆಗಲಿ. ನಾವು ಹೇಳೋದು ಕಾನ್ಸಿನವನ್ನು ವಿಷಯ ಹೇಳೋದು, ನಂದಲ್ಲಿದ್ದು ಕಾನ್ಸಿನ ಅದಕ್ಕೆ ಏನು ಹೇಳ್ತಾನಪ್ಪ ಅಂದ್ರೆ, ಯಾರು ಜಾತಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಅವ್ರು ಕೊಡ್ರಿ. ಇಲ್ಲ ಇತ್ತೀಚೆಗೆ ಒಂದು ದೊಡ್ಡ ಪ್ರಯೋಗ ಆಗಿದೆ ಈ ದೇಶದಲ್ಲಿ, ಕೇಜ್ರಿವಾಲ್ ತಮ್ಮ ದೆಹಲಿಯಲ್ಲಿ ಪ್ರಯೋಗ ಮಾಡಿ ತೋರಿಸಿದ್ರೆ ಈ ಪಂಜಾಬ್ನಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ನಿಮ್ಗೆ ಎದಕ್ಕೆ ಬೇಕಪ್ಪ ರೆಸೊಲ್ಯೂಷನ್ನು ಎಜುಕೇಷನ್ಗೆ ಮತ್ತು ಜೊತೆಗೆ ಅವ್ರು ಬದುಕಿಗೆ ಬೇಕು. ಬದುಕಿನ ಮುಖ್ಯ 2 ವಿಷಯಗಳು ಯಾವುವು, ಶಿಕ್ಷಣ ಮತ್ತು ಆರೋಗ್ಯ. ಎಲ್ಲರೂ ಎಲ್ಲರೂ ಕೊಟ್ಬಿಟ್ಟಾರ, ಅಲ್ಲಿ ನಿಮ್ಗೆ ರೆಸೊಲ್ಯೂಷನ್ ಪ್ರಶ್ನೆ ಬರೋದಿಲ್ಲ, ಎಲ್ಲರೂ ಸಮಾನ ಅವಕಾಶ ಸಿಕ್ಕಾಗ. ಅಲ್ಲ ಸರ್, ಅಲ್ಲಲ್ಲ, ನಾನೇನು ಹೇಳ್ತಿದ್ದೀನಿ, ಆ ಒಂದು ನೀತಿ ನಿಯತ್ತು ಇವ್ರ ಕಡೆ ಇರ್ಬೇಕಲ್ಲ, ಅದು ನೋಡ್ರಿ ಅವ್ರ ಸಮಸ್ಯೆ. ಅಲ್ಲ ಕೇಳ್ರಿ, ಈ ಪಾಲಿಸಿ ಏನಂದ್ರೆ ಈಗ ಮಾಡುವಂಥದ್ದು ಕೇವಲ 10% ಜನರಿಗೆ ಮಾತ್ರ ಲಾಭ ಆಗುವಂಥದ್ದು ಈ ವ್ಯವಸ್ಥೆ. ಏ ವಿರೋಧ ಯಾರು ಮಾಡ್ತಾರೆ ಅಂದ್ರೆ, ಈ 10% ಜನ ಮಾತ್ರ ಮಾಡ್ತಾ ಇದ್ರು ವಿರೋಧ, 90% ಜನ ವಿರೋಧ ಮಾಡ್ತಾ ಇಲ್ಲ, ಧ್ವನಿನೂ ಇಲ್ಲ. ಅಲ್ಲ ಸರ್, ನಾನು ಅದನ್ನೇನು ಹೇಳ್ತಿದ್ದೀನಿ, ಇವಾಗ ಇವರು ಪರ್ಟಿಕ್ಯುಲರ್ ಆಗಿ ಮೊನ್ನೆ ಫ್ರೀ ಕೊಡ್ತೀನಿ ಅಂತ ಹೇಳಿ ಅದನ್ನು ಫ್ರೀ ಇದನ್ನು ಫ್ರೀ ಬಸ್ ಫ್ರೀ ಅದು ಇದು ಹಾಳು ಮೂಳು ಎಲ್ಲ ಫ್ರೀ ಅಂತ ಹೇಳಿದ್ರು, 5 ಗ್ಯಾರಂಟಿಗಳನ್ನು ಕೊಟ್ಟರು. ಇವಾಗ ಎಷ್ಟು ಕೊಡೋಕ್ಕಾಗ್ತೈತೆ, ಆಗ್ತಿಲ್ವಲ್ಲ. ಏನಕ್ಕಂತಂದರೆ ಇಲ್ಲಿ 1000 ಕೋಟಿಗಳನ್ನು ತಮ್ಮ ಒಂದು ಏನಂತಾರೆ ಚೇರ್ ಕೆಳಗೆ ಇಟ್ಕೊಂಡು ಕೂತವರು ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. 220 ಇದ್ದಾರೆ, ಅದರಲ್ಲಿ 2 ಮಾತಾ ಇಲ್ಲ. ಅದನ್ನೇ ನಾನು ಏನು ಹೇಳ್ತಿದ್ದೀನಿ ಸರ್. ಸೊ ಇವರಲ್ಲಿ ಈ ಒಂದು ನಾಯಕರ ನಡುವಿನಲ್ಲಿ ನಾವು ಏನಂತೀರ ನೀವು ದೆಹಲಿಯ ಒಂದು ಇದನ್ನ ಕೊಟ್ಟು ಉದಾಹರಣೆ ಕೊಟ್ಟು ಈ ಟೈಪು ಐಡಿಯಲ್ ಸೊಸೈಟಿ ಮಾಡಪ್ಪ ಅಂತಂದ್ರೆ ಇವ್ರ ಕೈ ಮಾಡಕ್ಕಾಗಲ್ಲ. ಸೊ ಅದಕ್ಕೆ ನೀವು ಜಾತಿ ಮೇಲೆ ಜಾತಿ ಮೇಲೆ ಬಡದಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಬಿಹಾರದಲ್ಲಿ ಮೊನ್ನೆ ಆಯ್ತು ಜಾತಿ ಜನಗಣನೆ, ಅದರಿಂದ ಬಂದ ಲಾಭ ಏನು ಸರ್? ಅನುಷ್ಠಾನಗೊಳಿಸಬೇಕಲ್ಲ, ಇನ್ನೂ ಆಗಿಲ್ಲ, ಅನುಷ್ಠಾನಗೊಳಿಸಲ್ಲ, ಇದನ್ನ ಈಗ ಮಾಡ್ಲಿಕ್ಕೆ ಹೊಟ್ಟಿದಾರ, ಯಾವ್ದು ಕಾರಣಕ್ಕೆ ಮಾಡ್ಲಿ ಅವ್ರು? ಏ ಮೂಡ ಬಂದದ್ದು ಅದಕ್ಕೆ ಎಸ್ಟಾಬ್ಲಿಷ್ ಮಾಡ್ತಿದ್ದಾನೆ. ಹೌದು ಸರ್, ಮೂಡ ಇರ್ಲಿ, ಅಲ್ಲಲ್ಲ ಕೇಳ್ರಿ, ಅಲ್ಲಲ್ಲ ಮೂಡ ಹಗರಣ ಇದ್ದಾಗ, ಮೂಡ ಹಗರಣ ಅವ್ರು ಜೋರಾದಾಗ ಏನಂತೀರ ನೀವು ಪರ್ಟಿಕ್ಯುಲರ್ ಆಗಿ ಸಿದ್ದರಾಮಯ್ಯನವರು ಮತ್ತೆ ಮೀಡಿಯಾದವರು ಅಂದ್ರೆ ಅದು ಸ್ವಲ್ಪ ಏನೋ ಒಂದು ತಾಳ್ಮೇಳ ಐತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಜನ ಬುದ್ಧಿಜೀವಿಗಳು ಕೂಡ ಹೇಳ್ತಾರೆ. ದರ್ಶನ್ ಕೇಸನ್ನ ಹೈಪ್ ಕೊಟ್ರು, ದರ್ಶನ್ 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 ಅಂತ ಹೈಪ್ ಕೊಟ್ರು. ಹೌದಾ, ಅಲ್ಲಿ ತಪ್ಪು ಮಾಡಿದವ್ರು ಇಬ್ರುನೇ, ದರ್ಶನ್ ತಪ್ಪು ಮಾಡಿದ್ದಾನೆ, ರೇಣುಕಾಸ್ವಾಮಿನೂ ತಪ್ಪು ಮಾಡಿದ್ದಾರೆ, ಎಲ್ಲರೂ ತಪ್ಪು ಮಾಡಿದ್ದಾರೆ ಅಲ್ಲಿ. ಆದರೂ ಕೂಡ ದರ್ಶನ್ ಕೇಸನ್ನ ಹೈಪ್ ಮಾಡಿದ್ರು, ಏನಕ್ಕಂದ್ರೆ ಮೂಡ ಹಗರಣ ಮುಚ್ಚಾಕಕ್ಕೆ. ಆಮೇಲೆ ಇವಾಗ ಮೂಡ ಹಗರಣ ಮತ್ತೆ ತಲೆ ಹಬ್ಸ್ ನಿಲ್ತಾ ಇದೆ, ಏನಕ್ಕಂತಂದ್ರೆ ದರ್ಶನ್ಗೆ ಇದನ್ನ ಕೊಡಬೇಡಪ್ಪ, ಅಷ್ಟೊಂದು ಫುಟೇಜ್ ಕೊಡಬೇಡಿ, ಅದನ್ನ ಕೊಟ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿದ ತಕ್ಷಣ ಇವಾಗ ಕಡಿಮೆ ಆಗೈತದು.
ಅಲ್ವಾ ಸರ್, ಕಡಿಮೆ ಆದ ತಕ್ಷಣ ಇವಾಗ ಇದು ಜಾತಿ ಜನಗಣನ ತಗೊಂಡ್ಬರ್ತಾ ಇದ್ದಾರೆ. ಅಂದ್ರೆ ಇವರು ತಾವು ಬಚಾವ್ ಆಗಕ್ಕೆ, ಮೂಡದಿಂದ ತಾವು ಬಚಾವ್ ಆಗಕ್ಕೆ, ತಮ್ಮ ಚರ್ಮ ರಕ್ಷಣೆಯನ್ನ ಮಾಡ್ಕೊಳ್ಳಕ್ಕೆ ಇವ್ರು ಇದನ್ನ ಮಾಡ್ತಿದ್ದಾರೆ ಅಂತ ಸೀದಾ ಸೀದಾ ಕ್ಲಿಯರ್ ಪಿಕ್ಚರ್ ಆಯ್ತಲ್ಲ ಸರ್. ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆಗ್ಬೇಕಾಯ್ತು ಅಂದ್ರೆ ಇಂಥವ್ ಕೆಲವೊಂದು ಬಂದ್ ಬಿಡ್ತಾವೆ. ಅಯ್ಯೋ ಸಿದ್ದರಾಮ ಈ ಕುತ್ತಿಗೆ ಬರೆದು ಹೋಗಿದ್ರೆ ನೀವು ಹೇಳೋ ಸತ್ಯ ಅದಿಲ್ಲ ಅಂತಲ್ಲ, ಅವರು ಇದನ್ನ ಎಂದೂ ತರ್ತಾ ಇರಲಿಲ್ಲ. ಅವರೇನಪ್ಪ ಈ ರೆಸರ್ವೇಷನ್ ಫ್ರೀ ಇರುವಂತ ಏನು ತಿಳ್ಕೊಳ್ಳೋದಿಲ್ಲ, ಮಾಡ್ಲಿಕ್ಕೆ ಹೇಳಿದ್ರು ತಮ್ಮ ಹಿಂದುಳಿದವ್ರು, ಅವಾಗ ಮಾಡಲಿಲ್ಲ ಅಂದ್ರೆ 6 ವರ್ಷ ಕೇಳ್ತಾರೆ ಇಷ್ಟು ನಿಮಿಷ ಹಾಕ್ಬಿಟ್ರಿ ಅಂತೇಳಿ. ಈಗ ಅವ್ರಿಗೆ ಅನಿವಾರ್ಯ ಬಂದದ್ದು. ಇದರಿಂದ ಆದರೂ ಅಟ್ಲೀಸ್ಟ್ ಈ ಸಂದರ್ಭದಲ್ಲಾದರೂ ಕಾಂತರಾಜ್ ಆಯೋಗ ಇವತ್ತು ಬರ್ತಾ ಇದ್ದಲ್ಲ ಅಂತ ನಾವು ಸಂತೋಷ ಪಡ್ಬೇಕಾಗಿದೆ. ಯಾಕಂದ್ರೆ ಅದೇನು ಮುಡಾದ ನೋಡ್ರಿ, ಕಾನೂನನ್ನು ಚೌಕಟ್ಟು ಹಚ್ಚಿಕೊಂಡಿದ್ದಾರೆ ಅವರು ಸಿದ್ದರಾಮಯ್ಯ. ಅದೇನೋ ಒಂದು ರಾಜಕೀಯ ಚರ್ಚೆ ಅಲ್ಲ, ಗ್ರೂಪ್ ಚರ್ಚೆ ಅಲ್ಲ. ಮತ್ತೆ ಅಲ್ಲಿ ಇವ್ರು ನಮ್ಮ ಬಿಜೆಪಿಗರು ಅಲ್ಲಿ ಹೋರಾಟ ಮಾಡಲಿ, ಅವ್ರಿಗೆ ಜಾಮೀನು ಸಿಗದ ಮಾಡಿದ್ರೆ ಅವ್ರು ಫೋನ್ ಮಾಡಿದ್ರೆ ರೆಕಾರ್ಡ್ಸ್ ಬಿಟ್ಟರೆ ಅವ್ರು ಒಳಗೆ ಹಾಕ್ರಿ. ಅವ್ರಿಗೆ ಗೊತ್ತಾಗದ ಯಾರಿಗೆ ಇವತ್ತು ಸಿದ್ದರಾಮಯ್ಯವ್ರು ನಾ ಹೇಗಿದ್ರು ಮುಡಾದಿಂದ ಹೊರಗೋದವ ಆ ಕೆಲಸದ್ರು ತೊಗೊಂಡು ಹೋಗಲಾರದ ನಾ ಇದಕ್ಕಾಗಿ ನಾ ಹೊರಗೆ ಹೋದ್ನಿ, ಒಂದು ಬಿದ್ದ ಜನರಿಗೆ ಹಿಂದುಳಿದವ್ರಿಗೆ ಅನುಕೂಲ ಮಾಡೋಕೆ ನಾ ಮಾಡಿದ್ರೆ ತೋರಿಸ್ಕೊಳ್ಳೋಸಲ ಎದ್ ಮಾಡ್ತಾ ಇದ್ದಾರೆ. ಎರಡು ಅದಾವಲ್ಲಿ ಒಂದಿನ ಅದ್ರಾಗ ಎಸ್ಟಾಬ್ಲಿಷ್ ಆಯಿತು ಕಾಂತರಾಜ್ ಬರೋದು, ಈ ಇಡೀ ಹಿಂದುಳಿದ ಬಿದ್ದೋಗ್ಬಿಡುತ್ತೆ. ಬಿದ್ದೋಗ್ತದಲ್ಲ ಬೇರೆ ವಿಷಯ, ಅದು ಕಾನೂನು ಚೌಕಟ್ಟಾಗ ಬಿದ್ದೋಗೋದಿಲ್ಲ. ಆದರೆ ಶಯ ಕೊಟ್ಟಂಗಾಯ್ತದೆ ಅವ್ರಿಗೆ. ಹಾಂ ಅಷ್ಟೇ, ಅದು ಅದಕ್ಕಿಂತ ಇನ್ನೂ ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ. ಮುಡಾದು ಬೇರೆ ಇದಕ್ಕೆ ಸಂಬಂಧ ಇರಲಿಲ್ಲ, ಇದು ಆ ಭಯದಿಂದ ಇವ್ರು ಮಾಡ್ಲಿಕ್ಕೆ ಇರ್ತದಾರೆ ಅದು ಅಷ್ಟು ಸತ್ಯದ. ಯಾಕೆ ಬಾ ಅಂತಂದ್ರೆ ಇಲ್ಲಾಂದ್ರೆ ಅವ್ರು ಮಾಡ್ತಿರಲಿಲ್ಲ, ಈಗ ಕಳೆದ 10 ವರ್ಷದಿಂದ ಮಾಡಲಾರ್ದು ಈಗ ಮಾಡ್ಲಿಕ್ಕೆ ಇರ್ತಿದ್ದಾರೆ. ಇದು ಮುಡ ಬಂದಂತ ತೆಪ್ಸಿದ್ದಾರೆ. ಆದ್ರೆ ಆ ನೆಪದಾಗ ಅದ್ರ ಒಂದು ಒಳ್ಳೆ ಕೆಲಸ ಆಗ್ಲಿಕ್ಕೆ ಆ ಜನರಿಗೆ ಅಟ್ಲೀಸ್ಟ್ ಎಷ್ಟು ಜನ ಇದ್ದಾರೆ ಅವ್ರು ಏನಪ್ಪ ಅವ್ರು ಎಷ್ಟು ಪ್ರಮಾಣದ ಕೊಡಲಿ ಅವ್ರಿಗೆ. ಇಲ್ಲಿವರಿಗೆ ಬಹುಸಂಖ್ಯೆ ಆಧಾರದ ಅನುಕೂಲಗಳನ್ನು ಇವರು ತಿನ್ಕೊಂಡು ಹೊರಟಿದ್ದಾರೆ. ಯಾವುದೋ ನಾವು ಅಭಿವೃದ್ಧಿ ಮಾಡ್ತೀವಿ, ರೋಡ್ ಮಾಡ್ತೀವಿ, ಬ್ರಿಡ್ಜ್ ಮಾಡ್ತೀವಿ ಅನ್ನೋದು ಅದರ 40% 50% ಮಾಡ್ಕೊತ ಹೋಗುವಂಥದ್ದು. ಇವ್ಯಾವ ಗೌರ್ಮೆಂಟ್ ಇಲ್ಲಿವರೆಗೆ ಶಿಕ್ಷಣಕ್ಕೆ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ, ಎಷ್ಟು ಖರ್ಚು ಮಾಡಿದಾರೆ? ಹೌದು, ಇಲ್ಲಿವರೆಗೆ 1-2% ಸೆಂಟ್ರಲ್ ಗೌರ್ಮೆಂಟ್ ಇಡೀ ದೇಶಕ್ಕೆ ಏನಪ್ಪ 1 ವರ್ಷಕ್ಕೆ 2 ಲಕ್ಷ ಕೋಟಿ ರೂಪಾಯಿ ರಿಸರ್ವ್ ಇಟ್ಟಿದ್ದಾರೆ ಫಂಡ್ ಇದೆ ಬಜೆಟ್ದಾಗ. ಆದ್ರೆ ಮೊನ್ನೆ 100 ದಿನದೊಳಗೆ ಈ ಪ್ರೊಜೆಕ್ಟ್ಗಳು ರೈಲ್ವೆ ಮುಂದೆ ಅದ್ರ ಜೊತೆಗೆ ರಸ್ತೆ ಮತ್ತು ಇನ್ನುಳಿದೆಲ್ಲ ಈ ಒಂದು ಬಂದರುಗಳಿಗೆ ಈ ಒಂದು ಡೆವಲಪ್ಮೆಂಟ್ ಹೆಸರಾಗ 1.5 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡ್ರಿ. ಈಗ ಮತ್ತೆ 1 ಲಕ್ಷ ಕೋಟಿ ರೂಪಾಯಿ ತೆಗೆದಿದ್ದಾರೆ, ಅದನ್ನ 1-10 ಲಕ್ಷ ಕೋಟಿ ರೂಪಾಯಿ ತೆಗೆದಿದ್ರೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಈ ದೇಶದ ಆರೋಗ್ಯ ಸಂಪತ್ತು ಹೆಚ್ಚಾಗುತ್ತೆ, ಜನರದ್ದು ಜೊತೆ ಶಿಕ್ಷಣ ಹೆಚ್ಚಾಗುತ್ತೆ ಸರ್. ಅದು ಅಂದ್ರೆ ಅದಕ್ಕಾಗಿ ಅದನ್ನು ಮಾಡಿದ್ರೆ ಏನಪ್ಪ ಅಂತಾರೆ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ಲು ಕಳಪೆ ಪ್ರಾಡಕ್ಟು ಬಂದರೆ ಆಹಾರಕ್ಕೆ, ಅಂದರೆ ಏನೋ ಮಧ್ಯಾಹ್ನದ ಊಟ ಆಗಲಿ ಹಾಲಾಗಲಿ ಕಳಪೆ ಪ್ರಾಡಕ್ಟ್ ಬಂದರೆ ಪೇರೆಂಟ್ಸ್ ಹೋಗಿ ಕೇಳೇ ಕೇಳ್ತಾರ, ಅಂದರೆ ಅನಾರೋಗ್ಯ ಮಕ್ಕಳು ಅನಾರೋಗ್ಯ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಕೇಳೇ ಕೇಳ್ತಾರೆ, ಅದರಲ್ಲಿ ದುಡ್ಡು ಹೊಡಿಯೋಕ್ಕಾಗಲ್ಲ. ಸೊ ಅದಕ್ಕೇನೆ ಅವ್ರು ರೋಡು ಅದಕ್ಕೆ ಇದಕ್ಕೆ ಅಂತ ಹಾಕೊಂಡು. ಅಲ್ಲ, ಇಂಥ ಒಂದು 10% ಜನ ಇದ್ದಾರೆ ಇವರು. ಇಲ್ಲಿವನ್ನ ಮೋದಿ ಅವ್ರದ್ದಾಗಿರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇತ್ತೀಚಿನ ಅವ್ರು ಬೇರೆ ಹಳೆ ಕಾಂಗ್ರೆಸ್ ಆಯಿತು. ಇವರೆಲ್ಲ ಏನು ಮಾಡಿದಾರೆ ಅಂದ್ರೆ ಕೇವಲ 10% ಜನರು ಪ್ಲೀಸ್ ಮಾಡಿಕೊಂಡು ಅವ್ರು ಪಾರ್ಟಿಸಿಪೇಟ್ ಕೊಡ್ತಿದ್ರು, ಇಲೆಕ್ಷನ್ ಮಾಡ್ತಿದ್ರು, ಗೆಲ್ತಿದ್ರು, ಅವ್ರ ಅನುಕೂಲ ಆಗುವಂಥ ವ್ಯವಸ್ಥೆ ಮಾಡ್ತಿದ್ರು. ಇಲ್ಲಿವರು ನಡ್ಕೊಂಬಂದ ಅದು ದೊಡ್ಡ ಪ್ರಮಾಣ ಅಂದ್ರೆ ಮೋದಿ ಅವ್ರ ಕಾಲಕ್ಕೆ ಆಗ್ಯದ. ಹಿಂದೆ ಅಷ್ಟು ಆಗ್ತಿತ್ತು, ಇವ್ರು ಓಪನ್ ಆಗಿ ಕಣಕ್ಕೆ ಎಲೆಕ್ಟ್ರಲ್ ಬಾಂಡ್ ನಿರ್ಮಾಣ ಮಾಡಿ ನೀವು ನಮಗೆ ಬಾಂಡ್ ಕೊಡ್ರಿ, ನಾವು ನಿಮಗೆ ಏನಪ್ಪ ಉದ್ಯೋಗ ಕೊಡ್ತೀವಿ, ವ್ಯಾಪಾರ ಕೊಡ್ತೀವಿ ಅಂತೇಳಿ ಅಲ್ಲಿ ಪರ್ಸೆಂಟೇಜ್ ಹೊಡೆಯುವಂಥದ್ದು. ಮತ್ತು ಅದ್ರ ಜೊತೆಗೆ 16 ಲಕ್ಷ ಕೋಟಿ ರೂಪಾಯಿ ರಿಟರ್ನ್ ಅಪ್ ಮಾಡಿ ಹೋದ್ರಿ ಈ ಕಂಪ್ನಿಗಳದ್ದೆಲ್ಲ, ಈ ಕಾರ್ಪೊರೇಟ್ಗಳದ್ದೆಲ್ಲ 16 ಲಕ್ಷ ಕೋಟಿ ರೂಪಾಯಿ ಏನಾದರೂ ಶಿಕ್ಷಣದಲ್ಲಿ ಖರ್ಚು ಮಾಡಿದರೆ ಮುಂದಿನ 10 ವರ್ಷ ತನಕ ನಾವು 10+2 ತನಕ ಫ್ರೀ ಎಜುಕೇಷನ್ ತಿಳಿಸ್ಕೊಡೋಕೆ ಸಾಧ್ಯತ್ತು. ಓಕೆ, ಅದು ಏನೋ ಒಂದು ಬೇರೆ ಡಿಸ್ಕಷನ್ ಸರ್. ಬಟ್ ಇವಾಗ ಪರ್ಟಿಕ್ಯುಲರ್ ಆಗಿ ಜಾತಿ ಜನಗಣತಿ, ಜಾತಿ ಜನಗಣತಿ ನಿಜಕ್ಕೂ ಇದು ಕಾಂಗ್ರೆಸ್ಗೆ ಲಾಭನ ಬಿಜೆಪಿಗೆ ಲಾಭನ, ಈ ಒಂದು ಚರ್ಚೆ ನಿರಂತರವಾಗಿ ನಡೀತಾನೆ ಇರುತ್ತೆ. ಏನಕ್ಕಂತಂತಂದರೆ ನಾವು ಏನೋ ಬಿಜೆಪಿದು ಏನೋ ಒಂದು ಹೇಳಕ್ಕೆ ಹೋದರೆ ಕಾಂಗ್ರೆಸ್ನವ್ರದ್ದು ಇನ್ನೂ ಒಂದೈತೆ, ಕಾಂಗ್ರೆಸ್ದವ್ರದ್ದು ಏನೋ ಒಂದು ಹೇಳಕ್ಕೆ ಹೋದರೆ ಬಿಜೆಪಿದವ್ರಿಗೆ ಅದಕ್ಕೆ ನಿಂತ್ಬಿಡುತ್ತೆ. ಸೊ ಈ ಒಂದು ಏನಂತೀರ ನೀವು ಜಂಜಾಲದಲ್ಲಿ ನಾವು ಮಾತಾಡೋದಾದರೂ ಏನು? ಹೌದು, ಮೂಡ ಹಗರಣ ತುಂಬ ಜೋರಾಗಿ ನಡೀತಾ ಐತೆ, ಮೂಡ ಹಗರಣದಿಂದ ಪಾರಾಗಬೇಕಾಗಿತ್ತು, ಅದಕ್ಕೆ ಈ ಒಂದು ಬಾಂಬನ್ನು ಸಿಡಿಸಿದ್ರು ಯಾರು? ಸಿದ್ದರಾಮಯ್ಯನವರು. ಅದೇ ರೀತಿ ಏನಂತೀರ ನೀವು ಜಾತಿ ಜನಗಣತಿ ಮಾಡಿದ್ರೆ ಮೇಲ್ವರ್ಣೀಯರು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿರ್ತಾರೆ, ಏನಕ್ಕಂದರೆ ಮೊನ್ನೆ ಬಿಹಾರಲ್ಲಿ ಪ್ರೂವ್ ಆಗೈತದು. ಸೊ ಈ ಟೈಪ್ ಒಂದು ಏನಂತೀರ ನೀವು ಜಂಜಾಲದಲ್ಲಿ ಯಾವ ರೀತಿ ಪಾರಾಗಬೇಕು, ಏನು ಮಾಡಬೇಕು? ಆಮೇಲೆ ಇದರಿಂದ ಜಾತಿ ಜನಗಣತಿ ಆದರೆ ಸಿದ್ದರಾಮಯ್ಯನವ್ರದ್ದು ಒಂದು ಡಿಗ್ರಿ ಜಾಸ್ತಿ ಆಗಿಬಿಡುತ್ತೆ, ಮೂಡ ಹಗರಣ ಮುಚ್ಚೋಗ್ಬಿಡುತ್ತೆ, ಅಲ್ಲಿ ಏನು ನಡೆದೈತೋ ಏನಿಲ್ಲೋ ನಿಜಕ್ಕೂ ಏನು ಕಾರಣ? ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಫ್ರೀ ಐತೆ ವೀಕ್ಷಕರೇ, ಕಮೆಂಟ್ ಬಾಕ್ಸ್ನಲ್ಲಿ ಸಖತ್ತಾಗಿ ಕಮೆಂಟ್ ಹಾಕಿ.
ಇಷ್ಟು ಹೇಳ್ತಾ ಇವತ್ತಿನ ಒಂದು ಚರ್ಚೆಗೆ ಮಂಗಳ ಆಡ್ತಿದ್ದೀನಿ. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.